ಸದಾ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರಬೇಕೆಂದರೆ ತುಂಬಾ ಜನ ನಾವೆಲ್ಲ ಬಯಸೋದೇ ಗುರುಗಳೇ, ನಮಗೆ ಬೊಗ್ಸೆ ತುಂಬಾ ಒಂದಷ್ಟು ದುಡ್ಡು ಕೊಟ್ಟಿದ್ದಾನೆ, ಅದು ಒಳ್ಳೆಯದಕ್ಕೆ ಉಪಯೋಗ ಆಗಬೇಕು ಅನ್ನತಕ್ಕಂಥ ಒಂದು ಭಾವ. ಸದಾ ಲಕ್ಷ್ಮಿ ನಮ್ಮ ಹತ್ರ ಇರಬೇಕು ಅನ್ನೋದು ಎಲ್ಲರೂ ಕಷ್ಟಪಡೋದು. ಮನುಷ್ಯ ಕಷ್ಟಪಡೋದೇ ಆ ಒಂದು ಈ ಗೇಣುದ್ದು ಹೊಟ್ಟೆಗೆ, ಆಮೇಲೆ ಒಂದಿಷ್ಟು ಬಟ್ಟೆಗೆ, ಆಮೇಲೆ ಮಿಕ್ಕಿದೆತ್ತಿಟ್ಟು ಶುಭ ಕಾರ್ಯಗಳಿಗೆ. ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರನ್ನ ಪೋಷಿಸಬೇಕು ಅನ್ನೋದೊಂದು ಯುಗಧರ್ಮ, ಕಲಿಯುಗ ಧರ್ಮ. ನಮ್ಮವ್ರನ್ನ ಪೋಷಿಸುವುದೇ ಕಲಿಯುಗದಲ್ಲಿ ಧರ್ಮ, ಅತಿ ದೊಡ್ಡ ಧರ್ಮ ಅಂದ್ರೆ ನಮ್ಮವರನ್ನ ಪೋಷಿಸ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು. ನಾವು ಮದುವೆ ಆಗಿದ್ದೇವೆ, ಸಂಗಾತಿಯನ್ನ ಪೋಷಿಸಬೇಕು. ಮಕ್ಕಳಾಗಿದೆ, ಅವರನ್ನ ಪೋಷಿಸಿ ಓದಿಸಿ ಅವ್ರಿಗೊಂದು ಬದುಕು ಕಟ್ಟಬೇಕು. ಎಂಥ ಪುರುಷ ಆದರೂ ಕೂಡ ಒಂದು ಧರ್ಮಪತ್ನಿ ಬಯಸ್ತಕ್ಕಂಥದ್ದು ಸಹಧರ್ಮಿಣಿ ಅಂತ ಹೇಳ್ತವೆ. ಧರ್ಮಕ್ಕೆ ಸಹಯೋಗ ಯಾವಾಗಲೂ ಗಂಡನ ಧರ್ಮದಲ್ಲಿ ಅರ್ಧ ಭಾಗ ಆಕೆಯದ್ದೆ, ಆಕೆ ಇಲ್ಲದೆ ಯಾವ ಧರ್ಮವೂ ಇಲ್ಲ, ಯಾವ ದಾನವೂ ಇಲ್ಲ ಅಂತ ಹೇಳ್ತವೆ. ಅಂತ ಒಂದು ಸಹಧರ್ಮಿಣಿ ಬಯಸೋದೇನೆಂದ್ರೆ ನನ್ನ ಯಜಮಾನ ಎಷ್ಟು ಕಷ್ಟಪಡ್ತಿದ್ದಾನೆ, ಸದಾ ಲಕ್ಷ್ಮಿ ನೆಲೆಸಿರಲಿ, ಅದು ಅವ್ರಿಗೆ ಯಾವುದೇ ಒಂದು ಕಷ್ಟ ಬರದೇ ಇರಲಿ, ನಷ್ಟವಾಗದೇ ಇರಲಿ, ಸಾಲವಾಗದೇ ಇರಲಿ, ಇನ್ನೊಂದಷ್ಟು ಹಣಕಾಸಿನ ಆರ್ಥಿಕ ಸಮಸ್ಯೆಗಳಿಗೆ ಬೀಳದೇ ಇರಲಿ ಅಂತ ಯೋಚಿಸ್ತಿರ್ತಾರೆ. ಅಂತ ಒಂದು ಪ್ರಯತ್ನದಲ್ಲಿ ಕೆಲವ್ರಿಗೆ ಎಷ್ಟು ಕಷ್ಟಪಟ್ಟರೂ ಕೂಡ ದುಡ್ಡು ನಿಲ್ಲುವಲ್ಲ. ನಿಮಗೆ ಗೊತ್ತಿಲ್ಲದೆಯೇ ಸಹಧರ್ಮಿಣಿಯಾಗಿ ಒಂದು ತಪ್ಪು ಮಾಡ್ತಿರ್ತೀರಿ. ಯಾವುದೇ ಕಾರಣಕ್ಕೂ ದೇವ ಕಾರ್ಯಗಳಲ್ಲಿ ಪೂಜೆ ಮಾಡುವಾಗ ಹರಿದ ಸೀರೆಯನ್ನ ಉಡಬಾರದು. ನೆನಪಲ್ಲಿಟ್ಕೊಳ್ಳಿ. ಒಂದು ಗೊತ್ತಿಲ್ಲ, ಏನೋ ಒಂದು ಹಾಕೊಂಡು ಮಾಡಿಬಿಡ್ತೇವೆ ಗುರುಗಳೇ, ದಯವಿಟ್ಟು ಬೇಡ. ಆಮೇಲೆ ಮನೆಯ ದೇವರಿರ್ಬೋದು, ದೇವಾಲಯದ ದೇವರಿರ್ಬೋದು, ಹೋಗ್ತಿದ್ದೀರಿ ಅನ್ನತಕ್ಕಂಥದ್ದು ಇಟ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ, ಯಾವುದೋ ಒಂದು ಪಾಲಿಸ್ಟರ್ ಸೀರೆ ಕಟ್ಕೊಳ್ತಕ್ಕಂಥದ್ದು, ಶಿಫಾನ್ ಸೀರೆ ಕಟ್ಕೊಳ್ತಕ್ಕಂಥದ್ದು ಒಂದು ಕೋರಿಕೆ. ಗೊತ್ತಿಲ್ಲ, ಒಂದು ಶಿಫಾನ್ ಸೀರೆ ಕಟ್ಕೊಂಡು, ಒಂದು ಪಾಲಿಸ್ಟರ್ ಸೀರೆ ಕಟ್ಕೊಂಡು ದೇವರಿಗೆ ದೀಪ ಹಚ್ಚತಕ್ಕಂಥದ್ದು ಮಾಡ್ತಿರ್ತೀರ. ಯಾವುದೇ ಕಾರಣಕ್ಕೂ ಇಂಥ ದೋಷವನ್ನ ಮಾಡಬೇಡಿ. ಧರ್ಮಶಾಸ್ತ್ರದಲ್ಲಿ, ಆಗಮಶಾಸ್ತ್ರದಲ್ಲೂ ಕೂಡ ದೇವ ಪೂಜೆ ಮಾಡುವಾಗ ಇಂಥದ್ದೇ ರೀತಿಯಲ್ಲಿ ಇರಬೇಕು ಅನ್ನತಕ್ಕಂಥ ಒಂದು ನಿಯಮವಿದೆ. ಅತಿ ಮುಖ್ಯವಾಗಿ ಸಹಧರ್ಮಿಣಿಯಾಗಿ ಪ್ರತಿಯೊಬ್ಬ ಸ್ತ್ರೀಯು ನಿಮ್ಮ ಮನೆಯ ಏಳಿಗೆ ಆಗಬೇಕು, ಲಕ್ಷ್ಮಿ ನಿಲ್ಲಬೇಕು ಅಂದ್ರೆ ಹರಿದ ಸೀರೆ ಉಡಬೇಡಿ. ಅತಿ ಮುಖ್ಯವಾಗಿ ನಿಮ್ಮಲ್ಲಿ ಶಕ್ತಿ ಇಲ್ವಾ, ಒಂದು ನೂಲು ಸೀರೆಯನ್ನ ಉಟ್ಟಿಕೊಂಡು ಮನೆಯ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚತಕ್ಕಂಥದ್ದು ಮಾಡಿ. ಶಕ್ತಿ ಇದ್ದವರು, ಲಕ್ಷ್ಮಿ ಪ್ರಸನ್ನಳಾಗಬೇಕು ಅನ್ನತಕ್ಕಂಥವರು, ಸದಾ ಲಕ್ಷ್ಮಿ ನೆಲೆಸಿರ್ಬೇಕು, ವೃದ್ಧಿಯಾಗಬೇಕು ಅನ್ನುವರು ಕೆಂಪು ಬಣ್ಣದ ರೇಷ್ಮೆ ಸೀರೆಯನ್ನ ಉಟ್ಟು, ಕೆಂಪು ಬಳೆ ಇಲ್ಲ ಹಸಿರು ಬಳೆಯನ್ನ ಹಾಕಿಕೊಂಡು ಒಂದು 16 ಶುಕ್ರವಾರ ಇಲ್ಲ 48 ಶುಕ್ರವಾರ ಒಂದು ಮಂಡಲ ಪೂಜೆ, ಲಕ್ಷ್ಮೀ ಪೂಜೆಯನ್ನ ಮಾಡುವುದರಿಂದ ಒಂದಷ್ಟು ನೈವೇದ್ಯವನ್ನ ಇಟ್ಟು ಪೂಜೆ ಮಾಡುವುದರಿಂದ ಎಂಥ ಲಕ್ಷ್ಮೀ ದೋಷವಿದ್ದರೂ ದೂರವಾಗುತ್ತದೆ. ಸೊ ಇನ್ಮೇಲೆ ಶಿಫಾನ್ ಸೀರೆ, ಪಾಲಿಸ್ಟರ್ ಸೀರೆ, ಹರದ ಸೀರೆ ಇದನ್ನೆಲ್ಲ ಇಟ್ಟುಕೊಂಡು ಕಟ್ಟಿಕೊಂಡು ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಫಲಿತವಿಲ್ಲ, ಮಾಡ್ತಿದ್ದೀವಿ ಗುರುಗಳೇ, ಮಾಡ್ತಿದ್ದೀವಿ ಗುರುಗಳೇ, ಆಗ್ತಿಲ್ಲ ಅಂತೀರಾ. ನೀವು ಈ ನಿಯಮ ಪಾಲನೆ ಮಾಡಿ ನೋಡಿ, ಅದ್ಭುತವಾದಂಥ ಫಲಿತಾಂಶ ನಿಮ್ಮದಾಗತಕ್ಕಂಥದ್ದಾಗುವುದು. ಒಳ್ಳೆಯದಾಗಲಿ.